ಈ ಆಕ್ಯುಪ್ರೆಷರ್ನಲ್ಲಿ ನಮಗೆ ಯಾವುದೇ ಔಷಧಿ ಇಲ್ದಲೆ ಏನೂ ಇಲ್ದಲೇ ನಾವಾಗ ನಾವೇ ಸ್ವತಂತ್ರವಾಗಿ ನಮ್ಮ ಕಾಯಿಲೆನ ನಾವೇ ಕಂಡುಹಿಡ್ಕೊಂಡು ನಾವಾಗ ನಾವೇ ಒಂದು ಪೆನ್ಸಿಲ್ಲು ಅಥವಾ ಪೆನ್ನು ಯಾವುದಾದ್ರೂ ಒಂದು ಸಹಾಯದಿಂದ ನಾವು ವಾಸಿ ಮಾಡ್ಕೋಬೋದು. ಅದನ್ನು ನಾನು ನಿಮಗೆ ಇವಾಗ ಹೇಳ್ತಾ ಇದ್ದೀನಿ. ಈ ಗಂಟ್ಲು ನೋವು ಬಂದರೆ ಗಂಟ್ಲು ನೋವಿಗೆ ಏನು ಮಾಡಬೇಕು ಅಂದರೆ ಈ ಎರಡು ಹೆಬ್ಬೆಟ್ಟಿನ ಮಧ್ಯದಲ್ಲಿ ಈ ಜಾಗದಲ್ಲಿ ಪ್ರೆಸ್ ಮಾಡಬೇಕು. ಇದು ಹೀಗೆ ಪ್ರೆಸ್ ಮಾಡಿ ಈಗ ಸ್ವಲ್ಪ ಸುತ್ತಿಸಿ 10 ಸೆಕೆಂಡ್ ಇಟ್ಕೊಂಡು ಮತ್ತೆ ಈ ಥರ 1 ನಿಮಿಷದ ತನಕ ನೀವು ಮಾಡ್ತಾ ಹೋದರೆ ಇದು ಗಂಟ್ಲು ನೋವು, ಗಂಟ್ಲಿನಲ್ಲಿ ನಾವು ಕೆರೆತ, ಗಂಟ್ಲು ಕಟ್ಟೋದು ಇದೆಲ್ಲ ಇದ್ರೆ ನೋವು ಎಲ್ಲ ವಾಸಿ ಆಗುತ್ತೆ. ಇನ್ನೊಂದು ಇದರದ್ದು ಕಿವಿ ಒಳಗೆ ಏನಾದರೂ ಗುಂಗುಳಿ ಶಬ್ದ ಆಗೋದು, ಈ ಮೇಲೆ ಬೆಟ್ಟಿನ ತುದಿ ಸೈಡ್ ಪಕ್ಕದಲ್ಲಿ ಶಬ್ದ ಆಗೋದು, ಗುಯ್ ಅನ್ನೋದು, ಆಮೇಲೆ ಕಿವಿ ಕೇಳಿಸ್ತಾ ಇರೋದು, ಕಿವಿ ಒಳಗೆ ನೋವೋದು, ಈ ಥರ ಏನಾದ್ರು ಇದ್ದರೆ ಈ ಬೆಟ್ಟಿನ ತುದಿ ಪಕ್ಕದಲ್ಲಿ ಇಲ್ಲಿ ಪ್ರೆಸ್ ಮಾಡಿದ್ರೆ ಇದು ಕಿವಿ ನೋವಿಗೆ ಕಮ್ಮಿ ಆಗುತ್ತೆ. ಇದು ಪ್ರಕಾರ ಯಾವುದೇ ಪಾಯಿಂಟ್ ಆದರೂ ಕೂಡ 10 ಸೆಕೆಂಡ್ಸ್ ಅಂದರೆ 10 ಎಣಿಸ್ಬೇಕು. 10 ಎಣಿಸಿದ್ರೆ 10 ಸೆಕೆಂಡ್ಸ್ ಆಯಿತು ಅಂತ 10 ಸೆಕೆಂಡ್ಸ್ ಆದಮೇಲೆ ಸ್ವಲ್ಪ ರಿಲೀಸ್ ಮಾಡಿ ಮತ್ತೆ ಈ ಥರ 1 ನಿಮಿಷನಾದರೂ ಮಾಡ್ಕೋಬೇಕು. 1 ನಿಮಿಷ. ಈ ಮಧ್ಯದ ಬೆಟ್ಟಿನ ತುದಿ ಇದು ನಾಯಿ ಕೆಮ್ಮು. ಇದು ನಾಯಿ ಕೆಮ್ಮು ಅಂದರೆ ಈ ಗುರುಗುರು ಅಂತ ಶಬ್ದ ಬರುತ್ತೆ ಕೆಮ್ಮು, ಅದಕ್ಕೆ ನಾಯಿ ಕೆಮ್ಮು ಅಂತ. ಈ ನಾಯಿ ಕೆಮ್ಮು ಥರ ಇದು ಸಾಮಾನ್ಯವಾಗಿ ಯಾವುದು ಬೇಗ ಔಷಧಿಗಳಿಗೆ ವಾಸಿ ಆಗಲ್ಲ. ಇದರಲ್ಲಿ ನೀವು ವಾಸಿ ಮಾಡಿ ಇದು ಸುಮಾರು 2 ನಿಮಿಷನಾದ್ರು ಮಾಡ್ಕೋಬೇಕು. 2 ನಿಮಿಷ ದಿನಕ್ಕೆ 2 ಸಲ 3 ಸಲ ಮಾಡಿಕೊಂಡ್ರೆ ನಾಯಿ ಕೆಮ್ಮು ಇದು ವಾಸಿ ಆಗುತ್ತೆ. ಮತ್ತು ಈ ಕಿರುಬೆಟ್ಟಿನ ಲೈನಿನ ಮೇಲೆ ಇದು ಬಿಕ್ಕಳಿಕೆ, ಸಾಮಾನ್ಯವಾಗಿ ವಯಸ್ಸಾದವ್ರಿಗೆ ಬಿಕ್ಕಳಿಕೆ ಬಂದು ವರ್ಷಾನ್ಗಟ್ಲೆ ಬಿಕ್ಕಳಿಸೋದು ಈ ಥರ ಎಲ್ಲ ಇರುತ್ತೆ. ಅವ್ರಿಗೆ ಈ ಲೈನ್ ಮೇಲೆ ನೀವು ಪ್ರೆಸ್ ಮಾಡಿದ್ರೆ ಅದು ಬಿಕ್ಕಳಿಕೆ ತಕ್ಷಣ ನಿಂತು ಹೋಗುತ್ತೆ. ಆಮೇಲೆ ನಿಂತೋಯ್ತು ಅಂದ ತಕ್ಷಣ ನಿಲ್ಲಿಸಬಾರ್ದು. ಒಂದು 15 ದಿವಸ ದಿನಾಗಲೂ ಒಂದೊಂದು 10 ಸೆಕೆಂಡ್ಸ್ ಆದರೂ ಮಾಡ್ಕೊತಾ ಹೋಗ್ಬೇಕು. ಮತ್ತು ಯೂರಿನ್ ಪ್ರಾಬ್ಲಮ್ ಆದರೆ ಮತ್ತು ಹಗಲೆಲ್ಲ ಯೂರಿನ್ ತೊಟ್ಟಿಕ್ಕೋದು, ಇಲ್ಲ ಹಗಲೆಲ್ಲ ಹೋಗಬೇಕು ಅನ್ಸೋದು, ಮತ್ತು ಉರಿ ಆಗೋದು, ನೋವು ಆಗೋದು, ರಾತ್ರಿ ಹಗಲೆಲ್ಲ ಎದ್ದೇಳಬೇಕಾಗೋದು, ಈ ಥರ ಏನಾದರೂ ಇದೆ ಇದು ಅಥವಾ ಹಾಸಿಗೆ ಒಳಗೆ ಮಕ್ಕಳು ಉಚ್ಚೆ ಹುಯ್ಕೊಳ್ಳೋದು, ಗೊತ್ತಿಲ್ಲದಲೇ ಇದು ಹಾಕೋದು, ಈ ಥರ ಇದೆ. ಈ 2 ಲೈನ್ ಮೇಲೆ ಈಗ ಒಂದು 2 ನಿಮಿಷ ಹೀಗೆ ಮಾಡಿಕೊಂಡ್ರೆ ನಿಮಗೆ ಇದರಲ್ಲಿ ಯೂರಿನ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ. ಮತ್ತು ಇನ್ನೊಂದು ತಲೆನೋವು ಬಂದರೆ ಈ ಕೈಯಿಂದ ಸುಮಾರು ಇಲ್ಲಿಂದ 4 ಬೆಟ್ಟು ಹಿಂದಕ್ಕೆ ಇಲ್ಲಿ ತಲೆನೋವಿಗೆ, ಇದು ತಲೆನೋವಿನ ಪಾಯಿಂಟ್. ಇದು ಯಥಾ ಪ್ರಕಾರ ಹಾಗೇನೆ 10 ಸೆಕೆಂಡ್ಸ್ ಮಾಡಿ ಬೀಸಬೇಕು. ಹೀಗೆ 1 ನಿಮಿಷ ಮಾಡ್ಕೋಬೇಕು. ಮತ್ತು ಇದು ರೆಸ್ಟ್ಲೆಸ್ನೆಸ್, ಈ ಕೆರ್ಬೆಟ್ಟಿಂದ 1 ಇಂಚ್ ಕೆಳಕ್ಕೆ ರೆಸ್ಟ್ಲೆಸ್ನೆಸ್ ಇದು ರೆಸ್ಟ್ಲೆಸ್ನೆಸ್ಗೆ ಇದನ್ನು ಮಾಡಿಕೊಂಡ್ರೆ ಆಗುತ್ತೆ. ಆಮೇಲೆ ಇದು ಅಲರ್ಜಿ, ಇಲ್ಲಿ ಬರುತ್ತೆ ಅಲರ್ಜಿ. ಈ ಅಲರ್ಜಿ ಅಂದರೆ ಸ್ವಲ್ಪ ಧೂಳಾದರೆ, ಸ್ವಲ್ಪ ಕೆಮ್ಮಾದರೆ, ಸ್ವಲ್ಪ ಚೇಂಜ್ ಕ್ಲೈಮೇಟ್ ಆದರೆ ಅದೆಲ್ಲ ಇದಾದರೆ ಆವಾಗ ಇಲ್ಲಿ ಅಲರ್ಜಿಗೆ ಪಾಯಿಂಟ್, ಇದು ಅಲರ್ಜಿ ಪಾಯಿಂಟ್.